ದೀಪಾವಳಿ ಸರ್ವಕಾಲ ಬಲಿ ಮಾಡಿದ್ರಲ್ಲಿ ತಿಳಿದು ಗೋಸಾವಿತ್ರಿ ಪ್ರೀತ್ಯರ್ಥವಾದ ಕಲ್ಪೋಕ್ತ ಷೋಡಶೋಪಚಾರ ಪೂಜೆ ಮಾತಮಂತ್ರದ ಮಂತಿನಂಚಿನ ಪೂಜೆಗೆ ಗೋಸಾವಿತ್ರಿ ಸುಪ್ರೀತಿನ ಹೊಂದೊಂದು ಬಂದಿನಂಚಿನ ಸಮಸ್ತ ದುಷ್ಟಾರಿತ ದೋಷದಾದೈತನಲ್ಲ ಅಥವಾ ವಿಘ್ನಪಂಥದಾದೈತನಲ್ಲ ಪ್ರೇಮಾತ ನಿವಾರಣೆ ಬಂದು ಮಾತು ಸರ್ವೋತ್ತ ಶ್ರೇಯಸ್ಸು ಸುಖ ಶಾಂತಿ ನೆಮ್ಮದಿದ ತೃಪ್ತಿಕರ ಜೀವನ ಅನುಗುಣಂಚಿನ ವ್ಯವಹಾರ ಕ್ಷೇತ್ರ ಯಶಸ್ಸು ಉದ್ಯೋಗ ಕ್ಷೇತ್ರ ಯಶಸ್ಸು ಅಂಚನೆ ನಲ್ಲ ದೇವತಾ ಕರ್ಮಣ ಅನ್ಯೋನ್ಯದ ಮಾತಂಗ ಒಟ್ಟು ಸೇರಿದ ಮನುಷ್ಯನ ಯೋಗ ಭಾಗ್ಯ ನಿತ್ಯ ಮಾಂಗಲ್ಯ ಧನಕನಕ ವಸ್ತು ವಾಹನಾದಿ ಸಕಲ ಅಷ್ಟೈಶ್ವರ್ಯ ಪ್ರಸಿದ್ಧಿಯಾಗಂಚಿನ ಯೋಗ್ಯತೆಯನ್ನು ಭಾಗ್ಯತೆಯನ್ನು ಎಂದು ಗೋಸಾವಿತ್ರಿ ಅನುಗ್ರಹ ಮತ್ತು ನಮ್ಮ ವಿಹಾರ ಮತ್ತು ನಡಗುಟ್ಟುಕೊಂಡು ಕೊಂಡು ದೇವರ ಸಣ್ಣ ಕಾಲದ ಪ್ರಾರ್ಥನೆ ಮಾಡ್ತೇವೆ. ಗೋಸಾವಿತ್ರೇ ನಮಃ ಪ್ರಾರ್ಥೇನ ಸುಪುಣ್ಯವಾನ್ ಭವ ಕಾಯೇನ ವಾಚಾ ಮನಸಾಗಿಂದ್ರಿಯರ್ವಾನುಗ್ರಹ ಪ್ರಾಪ್ತಿರಸ್ತು. ವಾಕರ್ತಾವಿವ ಸಂಪೃಕ್ತೋ ವಾಕರ್ತಪ್ರತಿಪತ್ತಗೆ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ ಮನೋರಥಾ ಪೂರ್ಣಾ ಸಂತು ಮನಃ ಸಂಕಲ್ಪ ಸಿದ್ಧಿರಸ್ತು.